ಹಾಯ್ ಸ್ನೇಹಿತರೆ, ನಮಸ್ತೆ. ಇದು ವಿಹಾನ್ ಸೂರ್ಯ ಮಾತಾಡ್ತಿರೋದು. ಇವತ್ತು ನಾನು ಇನ್ನೊಂದು ಹೊಸ ಪೋಸ್ಟರ್ನ ತಂದಿದ್ದೀನಿ. ಈ ಒಂದು ಪೋಸ್ಟರ್ ಆಲ್ರೆಡಿ ನಾನು ತುಂಬ ದಿನಗಳ ಹಿಂದೆ ಪೋಸ್ಟ್ ಮಾಡಿದ್ದೆ, ಬಟ್ ಅವರು ತಿರ್ಗಾ ಆಡಿಷನ್ಗೆ ಕರೆದಿದ್ದಾರೆ. ಏನಕ್ಕೆ ಅಂದರೆ ಅವ್ರಿಗೆ ಮೋಸ್ಟ್ಲಿ ಆಡಿಷನ್ ಇನ್ನೂ ಆರ್ಟಿಸ್ಟ್ ಬೇಕಾಗಿರ್ಬೋದು. ಸೊ ಹಾಗಾಗಿ ಮತ್ತೆ ಆಡಿಷನ್ನ ಕರೆದಿದ್ದಾರೆ. ಈ ಒಂದು ಆಡಿಷನ್ ಪೋಸ್ಟ್ ಅಂದರೆ ನಾವು ಅವರು ಲಾಸ್ಟ್ ಟೈಮ್ ನಾನು ಯಾವಾಗ ಆಡಿಷನ್ ಪೋಸ್ಟ್ನ ಪೋಸ್ಟ್ ಮಾಡಿದ್ನಲ್ಲ, ಲಾಸ್ಟ್ ಟೈಮ್ ಸುಮಾರು ಜನ ಕ್ವಶನ್ ಹಾಕಿದ್ರಿ ಏನು ಅಂತ. ಲಾಸ್ಟ್ ಡೇಟ್ 25 ಮಾರ್ಚ್ ಇದೆ ಈ ಒಂದು ಆಡಿಷನ್ ಪೋಸ್ಟರ್ಗೆ. ತುಂಬ ಜನ ಕನ್ಫ್ಯೂಸ್ ಆಗ್ಬಿಟ್ಟಿದಾರೆ, ಆಡಿಷನ್ ಇದೆಯಾ ಅಥವಾ ನಾವು ಫೋಟೋಸ್ನೇ ಕಳಿಸ್ಬೇಕಾ ಅಥವಾ ಹೆಂಗೆ, ಅದು ಯಾವುದು ಲಾಸ್ಟ್ ಡೇಟ್, ಅದು ಅವ್ರು ನೋಡೋಕೆ ಲಾಸ್ಟ್ ಡೇಟಾ ಅಥವಾ ಅಂತ ಸುಮಾರು ಕನ್ಫ್ಯೂಸ್ ಆಗಿದ್ರಿ. ಕನ್ಫ್ಯೂಸ್ ಆಗೋದು ಬೇಡ, ಜಸ್ಟ್ ಏನಿಲ್ಲ, 25ನೇ ತಾರೀಕು ನೀವು ಮಾರ್ಚ್ 25ನೇ ತಾರೀಕು ನೀವು ಫೋಟೋಸ್ನ ಕಳಿಸ್ಬೋದು, ಓಕೆನಾ? ಯಾಕೆಂದರೆ ಬರೀ ಕಾಂಟ್ಯಾಕ್ಟ್ ನಂಬರ್ ಮಾತ್ರ ಅವ್ರು ಕೊಟ್ಟಿರೋದು, ಅದನ್ನು ಬಿಟ್ಟರೆ ಬೇರೆ ಯಾವುದು ಅಡ್ರೆಸ್ ಆಗಿರಲಿ, ಯಾವ ಧಾರಾವಾಹಿ, ಯಾವ ಧಾರಾವಾಹಿ ಅಂದರೆ ಪರ್ಟಿಕ್ಯುಲರ್ ಟೈಟಲ್ ಅವರು ಹೇಳಿಲ್ಲ, ಮೆನ್ಷನ್ ಮಾಡಿಲ್ಲ, ಹಾಗೆ ಯಾವ ಒಂದು ಚಾನೆಲ್ ಅಂತಲೂ ಮೆನ್ಷನ್ ಮಾಡಿಲ್ಲ, ಬಟ್ ಅವರು ಹೊಸ ಧಾರಾವಾಹಿ ಅಂತ ಅದನ್ನು ಮಾತ್ರ ಮೆನ್ಷನ್ ಮಾಡಿರೋದು, ಓಕೆನಾ? ಸೊ ಹಾಗಾಗಿ ನಾವು ಆರಾಮಾಗಿ 25 ಮಾರ್ಚ್ ಇದೇ ತಿಂಗಳು 25 ತಾರೀಕಿನ ಒಳಗಡೆ 25ನೇ ತಾರೀಕು ಕಳಿಸಿದ್ರು ನಡೆಯುತ್ತೆ, ಅಲ್ಲಿವರೆಗೂ ನಡೆಯುತ್ತೆ. ನಮ್ಮ ಒಂದು ಫೋಟೋಸ್ ಮತ್ತು ಡೀಟೇಲ್ಸ್ನ ಕಳಿಸ್ಬೋದು. ಸುಮಾರು ಒಂದು ಕ್ಯಾರೆಕ್ಟರ್ ಲಿಸ್ಟ್ ಇದೆ, ಸುಮಾರು ಒಂದು ಕ್ಯಾರೆಕ್ಟರ್ ಇನ್ನು ಸುಮಾರು ಒಂದು ಆರ್ಟಿಸ್ಟ್ಗಳನ್ನ ಬೇಕಾಗಿದ್ದಾರೆ ಇವ್ರಿಗೆ. ಸೊ ನಿಧಾನವಾಗಿ ಮಾತಾಡೋಣ, ಓಕೆ? ಯಾಕಿಲ್ಲ, ಸುಮ್ಮನೆ ಸ್ವಲ್ಪ ಸ್ಪೀಡ್ ಮಾತಾಡೋದ್ರಿಂದ ಎಂಥ ಟೈಮ್ ಕಮ್ಮಿ ಆಗ್ಬೋದು ಅಂತ ಎಲ್ಲೋ ಮೈಂಡಲ್ಲಿರುತ್ತೆ, ಅದಕ್ಕೆ ಸ್ಪೀಡಲ್ಲಿ ಮಾತಾಡ್ಕೊಂಡು ಹೋಗ್ತೀನಿ, ಓಕೆ? ನೋಡೋಣವಾ. ನೋಡೋಕ್ಕೂ ಮುಂಚೆ ಈ ಒಂದು ವೀಡಿಯೋಸ್ಗೆ ನಾನು 100 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಇದೇ ಮೊದಲು ಸರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಪೋಸ್ಟರ್ನ ನೋಡೋಣ. ಮಾದೇಶ್ವರ ಬ್ಯಾನರ್ ಅಡಿಯಲ್ಲಿ ಹಾಗೂ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಿರ್ಮಾಣವಾಗುತ್ತಿರುವ ಹೊಸ ಪ್ರಾಜೆಕ್ಟ್, ಹೊಸದಾಗಿ ಪ್ರಾರಂಭವಾಗುತ್ತಿರುವ ಧಾರಾವಾಹಿಗೆ ಪುರುಷ ಮತ್ತು ಮಹಿಳಾ ಕಲಾವಿದರು ಬೇಕಾಗಿದ್ದಾರೆ. ಪುರುಷ ನಾಯಕ ಹೀರೋ, ಈ ಹೀರೋ ಕ್ಯಾರೆಕ್ಟರ್ ಬೇಕಾಗಿದೆ. ಅವರ ಒಂದು ವಯಸ್ಸು ಹೀಗಿದೆ, 23ರಿಂದ 25 ವರ್ಷದವರ ಮಾತ್ರ ಅಂತ ಇದೆ. ಹೀರೋ ಕ್ಯಾರೆಕ್ಟರ್ಗೆ 23ರಿಂದ 25 ವಯಸ್ಸು. ಪಿನ್ ಪಾಯಿಂಟ್ ಮಾಡಿ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಮಹಿಳಾ ಕಲಾವಿದರು ನಾಯಕಿ ಹೀರೋಯಿನ್, 17ರಿಂದ 23 ವಯಸ್ಸಿನವರು ಮಾತ್ರ ಅಂತ ಇದೆ, ಓಕೆನಾ? ಮಹಿಳಾ ಕಲಾವಿದರು ನಾಯಕಿ ಹೀರೋಯಿನ್, 17ರಿಂದ 23 ವರ್ಷದವರು ಮಾತ್ರ, 70 to 23 years, ಓಕೆ? ಹಾಗೂ ಪುರುಷ ಕಲಾವಿದರು 30ರಿಂದ 50 ವರ್ಷದವರು ಮಾತ್ರ, ಮಹಿಳಾ ಕಲಾವಿದರು 15ರಿಂದ 40 ವರ್ಷದವರು ಮಾತ್ರ, ಮಹಿಳಾ ಸಹ ಕಲಾವಿದರು 10ರಿಂದ 45 ವರ್ಷದವರು, ಮೇಲ್ ಆರ್ಟಿಸ್ಟ್ 18ರಿಂದ 24 ವರ್ಷದವರು, ಮೇಲ್ ಆರ್ಟಿಸ್ಟ್ 18 to 24 years. ಫಾರ್ ಹೀರೋ, ಹೀರೋ ಫ್ರೆಂಡ್ಸ್, ಹೀರೋ ಬ್ರದರ್ಸ್, ಹೀರೋ ಮತ್ತು ಹೀರೋ ಫ್ರೆಂಡ್ಸು ಮತ್ತು ಹೀರೋ ಬ್ರದರ್ಸ್ ಕ್ಯಾರೆಕ್ಟರ್ಗೆ 18ರಿಂದ 24 ವಯಸ್ಸಿನವರು ಬೇಕಾಗಿದ್ದಾರೆ, ಓಕೆ? ಅವರು ಅದೇ ಥರ ಮೆನ್ಷನ್ ಮಾಡಿದ್ದಾರೆ ಇಂಗ್ಲೀಷಲ್ಲೇ. ಆ್ಯಂಡ್ ಫೀಮೇಲ್ ಆರ್ಟಿಸ್ಟ್ 70 to 45 years, ಫೀಮೇಲ್ ಕಲಾವಿದರು ಬೇಕಾಗಿದ್ದಾರೆ 17ರಿಂದ 45 ವರ್ಷದವರು. ಫಾರ್ ಹೀರೋಯಿನ್, ಹೀರೋ ಸಿಸ್ಟರ್, ಹೀರೋ ಮದರ್, ಹೀರೋಯಿನ್ ಫ್ರೆಂಡ್ಸ್, ಹೀರೋಯಿನ್ ಸಿಸ್ಟರ್, ಹೀರೋಯಿನ್ ಮದರ್, ಸಮ್ ಮೋರ್ ಕಂಟಿನ್ಯೂಟಿ ಕ್ಯಾರೆಕ್ಟರ್ಸ್, ಓಕೆ? ಹಾಗೆ ಸೆಲೆಕ್ಷನ್ ಫಾರ್ ಲಾಸ್ಟ್ ಡೇಟ್ 25th March 2021, ಆ್ಯಂಡ್ ಆಲ್ಸೋ ಸ್ಕ್ರೀನ್ ಟೆಸ್ಟ್. ಸೆಲೆಕ್ಟ್ ಆದವರನ್ನು ನಾವೇ ಖುದ್ದಾಗಿ ಕರೆಗಳನ್ನು ಮಾಡುತ್ತೇವೆ ಅಂತ ಹೇಳಿದ್ದಾರೆ. ಸೊ ಅವರು ಹೇಳಿರೋದು ಒಂದು ಏನು ಅಂದರೆ, ಅರ್ಥ ಏನು ಅಂದರೆ, ಸೆಲೆಕ್ಟ್ ಆದವ್ರಿಗೆ ಖುದ್ದಾಗಿ ಅವರೇ ಕಾಲ್ ಮಾಡ್ತಾರಂತೆ. ಲಾಸ್ಟ್ ಡೇಟ್ ಮತ್ತೆ ರಿಪೀಟ್ ಮಾಡಿದ್ದಾರೆ ಅವರು, March 25ರವರೆಗೂ ನಮ್ಮ ಒಂದು ಪೋಸ್ಟರ್ನ ನಾವು ಕಳಿಸ್ಬೋದು, ಓಕೆನಾ? ಯಾವುದೋ ಒಂದು ಕಾಲ್ ಬರ್ತಾ ಇದೆ, ಆಮೇಲೆ ನೋಡುವ, ಓಕೆ? ಇತ್ತೀಚಿನ ಎರಡು ಇನ್ನೂ ಮೆನ್ಷನ್ ಮಾಡಿದರೆ ನಾವೇ ಖುದ್ದಾಗಿ ಕರೆ ಮಾಡುತ್ತೇವೆ ಹಾಗೂ ಸೆಲೆಕ್ಟ್ ಆದವರನ್ನು ಸ್ಕ್ರೀನ್ ಟೆಸ್ಟ್ಗೆ ಬರಲು ಹೇಳುತ್ತೇವೆ ಅಂತ ಹೇಳಿದೆ.
ಅವರ ಒಂದು ಅರ್ಥ ಯಾರು ದಯವಿಟ್ಟು ಕಾಲ್ ಮಾಡಿಬಿಡ್ರಪ್ಪೋ, ನಾವೇ ಸೆಲೆಕ್ಟ್ ಆದ್ರೆ ನಾವೇ ಫೋನ್ ಮಾಡ್ತೀವಿ, ಸ್ಕ್ರೀನ್ ಟೆಸ್ಟಿಗೆ ಕರಿತೀವಿ, ಅಷ್ಟು ಕ್ರಾಸ್ ಪಾಸ್ ಮಾಡಿದ್ರೆ ಸಾಕು ಅನ್ನೋ ಥರ ಇದೆ. ಓಕೆ, ಇತ್ತೀಚಿನ ಎರಡು ಭಾವಚಿತ್ರ ಹಾಗೂ ಒಂದು ವಿಡಿಯೋ ಕಳಿಸಬೇಕಾದ ಸಂಖ್ಯೆ. ಇತ್ತೀಚಿನ ಏನೋ ರೀಸೆಂಟ್ಲಿ ಇರೋ ಒಂದು ಎರಡು ಫೋಟೋಸ್ ಬೇಕಂತೆ ಅವ್ರಿಗೆ. ಹಾಗೆ ಒಂದು ವಿಡಿಯೋ, ಒಂದು ವಿಡಿಯೋ ಕ್ಲಿಪ್ ಕಳಿಸಿ. ಎರಡು ಫೋಟೋಸ್ ಅಂದರೆ ಒಂದು ಕುಂತಿರೋದು, ಒಂದು ನಿಂತಿರೋದು ಕಳಿಸ್ಬಿಡಿ. ನನ್ನ ಕೇಳಿದ್ರೆ ನನಗೆ ಹೇಳೋದು, ಒಂದು ಕೂತಿರೋ ಫೋಟೋ, ಒಂದು ನಿಂತಿರೋ ಫೋಟೋ, ಚೆನ್ನಾಗಿರೋ ಫೋಟೋ, ರೀಸೆಂಟ್ ಆಗಿರೋದು, ಚೆನ್ನಾಗಿರಬೇಕು, ಪಿಕ್ ಕ್ಲಿಯರ್ ಇರಬೇಕು. ಸುಮ್ಮನೆ ಹೆಂಗೋ ಮೊಬೈಲಲ್ಲೇ ತೊಗೊಂಡ್ರೆ ಪರವಾಗಿಲ್ಲ, ಕ್ಲೀನಾಗಿರಬೇಕು ಫೋಟೋ. ಯಾಕಂದರೆ ಈಗ ಮೊಬೈಲಲ್ಲೇ ಒಳ್ಳೊಳ್ಳೆ ಕ್ವಾಲಿಟಿ ಕ್ಯಾಮ್ರಾಗಳು ಬಂದಿದೆ, ಒಳ್ಳೆ ಕ್ವಾಲಿಟಿ ಫೋಟೋಸ್ನ ಗಾಗಲ್ ಹಾಕಿರಬಾರ್ದು. ಓಕೆ, ಯಾಕೆಂದರೆ ಇವರು ಲೊಕೇಶನ್ನು ಅಡ್ರೆಸ್ಸು ಯಾವುದು ಹಾಕಿಲ್ಲ. ನಿಮ್ಮ ಒಂದು ಈಗ ನೀವು ಸೀರಿಯಲ್ಗೆ ಹೋಗ್ಬೇಕು, ಆಡಿಷನ್ಗೆ ಹೋಗ್ಬೇಕು ಅಂದರೆ ಇದು ಇಂಪಾರ್ಟೆಂಟ್ ಆಗುತ್ತೆ ನೋಡ್ರಿ, ಅದಕ್ಕೆ ಹೇಳಕತ್ತೀನಿ. ಹೌದಿಲ್ರಿ ಅಪ್ಪ, ನಂಬರ್ ನೋಡ್ರಿ. ಒಂದು ವಿಡಿಯೋ ಕ್ಲಿಪ್ ಇದನ್ನ ಮರ್ತೆ, ಒಂದು ವಿಡಿಯೋ ಕ್ಲಿಪ್ ಏನು ಮಾಡ್ರಿ ನೀವು, ಒಂದು ವಿಡಿಯೋ ಕ್ಲಿಪ್ಪು, ಒಂದು ನಿಮಿಷದ ವಿಡಿಯೋ ಕ್ಲಿಪ್ ಚಂದ ಆ್ಯಕ್ಟಿಂಗ್ ಮಾಡಿರ್ಬೇಕು ನೀವು, ಭಾಳ ಚೆನ್ನಾಗಿರೋ ಆ್ಯಕ್ಟಿಂಗ್ ಮಾಡಬೇಕು. ಚೆನ್ನಾಗಿರೋ ನಿಮ್ಗೆ ತುಂಬ ಅವ್ರಿಗೆ ನೋಡಿದ ತಕ್ಷಣ ಇಂಪ್ರೆಸ್ ಆಗಬೇಕು, ಆ ಒಂದು ಆ್ಯಕ್ಟಿಂಗ್ ನೋಡಿ, ಆ ಥರ ಒಂದು ಆ್ಯಕ್ಟಿಂಗ್ ವಿಡಿಯೋನ ಕಳಿಸಿ. ಸುಮ್ಮನೆ ಹೆಂಗಂದ್ರಂಗೆ ವಿಡಿಯೋನ ಕಳ್ಸೋಕ್ಕೆ ಹೋಗಬೇಡಿ. ನಿಮಗೆ ಆ್ಯಕ್ಟಿಂಗಲ್ಲಿ ಸೆಲೆಕ್ಟ್ ಆಗಬೇಕು ಅಂದರೆ ಕಷ್ಟಪಟ್ಟು ವಿಡಿಯೋ ಮಾಡಿ ಕಳಿಸಿ, ಒಂದು ನಿಮಿಷದ ವಿಡಿಯೋ ಇರಬೇಕು, ಸರಿನಾ? ನೆಕ್ಸ್ಟ್ ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಬಿಡಿ, ಹೇಳ್ತೀನಿ ನೋಡಿ, ನಂಬರ್ ಹೇಳ್ತೀನಿ. ಯಾಕೆಂದರೆ ಇದು ಲಾಸ್ಟಲ್ಲಿ ಏನು ಪಿಕ್ಕೂ ಇಲ್ಲ, ಇದು ಯಾವ ಥರ ಇದೆ ಅಂದರೆ ಈ ಥರ ಕಳಿಸಿದ್ದಾರೆ. ಕಾಣಿಸುತ್ತಾ? ಕಾಣಿಸುತ್ತಾ? ತಗೊಳ್ತಾ ಇಲ್ಲ, ಕಾಣಿಸಲ್ಲ, ಟೆಕ್ಸ್ಟ್ ಇದೆ ಇದು. ಓಕೆ, ಡಬಲ್ ನಂಬರ್ ತಗೊಳ್ಳಿ, 9945640482. ಓಕೆ, ನಂಬರ್ ರಿಪೀಟ್ ಮಾಡ್ತೀನಿ ನೋಡಿ, 9945640482. ನೋಟ್ ಅಂತಿದೆ, ಪ್ಲೀಸ್ ಡೋಂಟ್ ಸೆಂಡ್ ಸೆಲ್ಫಿ ಫೋಟೋಸ್ ಆ್ಯಂಡ್ ಟಿಕ್ ಟಾಕ್ ವಿಡಿಯೋಸ್ ಅಂತಲೂ ಅವ್ರು ಮೆನ್ಷನ್ ಮಾಡಿದ್ದಾರೆ. ಸೆಲ್ಫಿ ಫೋಟೋಸ್ ಕಳಿಸ್ಬಾರ್ದಂತೆ, ಮತ್ತು ಟಿಕ್ ಟಾಕ್ ವಿಡಿಯೋ ಬೇಕಿಲ್ವಂತೆ. ಓಕೆನಾ? ಸೂಚನೆ ಮತ್ತು ಕನ್ನಡದಲ್ಲಿ ಮಾಡಿದ್ದಾರೆ, ದಯವಿಟ್ಟು ಕರೆಗಳನ್ನು ಮಾತ್ರ ಮಾಡಬೇಡಿ, ದಯವಿಟ್ಟು ಫೋನ್ ಕಾಲ್ ಮಾಡೋಕ್ಕೆ ಹೋಗಬೇಡಿ ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಓಕೆ, ಫಾರ್ವರ್ಡೆಡ್, ಆಮೇಲೆ ಅವ್ರು ಇನ್ನೊಂದು ಮೆನ್ಷನ್ ಮಾಡಿದ್ದಾರೆ, ಫಾರ್ವರ್ಡ್ ಟು ಆಲ್ ಗ್ರೂಪ್ಸ್ ಯುವರ್ ಫ್ರೆಂಡ್ಸ್ ನೈವೋಸ್ ಆ್ಯಂಡ್ ಹಲು ದೆಮ್ ಅಂತ ಕಳಿಸಿದ್ದಾರೆ. ಕಳಿಸಿ ಒಂದು ಎರಡು ಫೋಟೋಸು ಮತ್ತು ಒಂದು ನಿಮಿಷದ ವಿಡಿಯೋನ ಕ್ಲಿಪ್ನ ಕಳಿಸಿ. ಒಳ್ಳೇದಾಗಲಿ ಎಲ್ರಿಗೂ ಆಡಿಷನ್, ಅವರಿಂದ ರೀಪ್ಲೇ ಬರಲಿ, ಎಲ್ಲರೂ ಆಡಿಷನ್ ಅಟೆಂಡ್ ಮಾಡೋಂಗೆ ಆಗಲಿ ಅಂತ ಎಲ್ರಿಗೂ ಆಶಿಸ್ತೀನಿ. ಹಾಗೆ ನನ್ನ ಒಂದು ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ನ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಒಂದು ಲೈಕ್ ನನಗೆ ನಿಮ್ಮ ಅಮೂಲ್ಯವಾದ ಲೈಕ್ನ ಕೊಡಿ ಅಂತ ಹೇಳ್ತಾ, ಹಾಗೆ ಲೈಕ್ ಕೊಡೋದ್ರ ಮುಖಾಂತರ ನಿಮ್ಮ ಒಂದು ಸಪೋರ್ಟ್ ನನಗಿರಲಿ. ಓಕೆನಾ? ಸಿಗ್ತೀನಿ ಹೊಸ ಒಂದು ಟಾಪಿಕ್ ಅಥವಾ ಹೊಸ ಒಂದು ಆಡಿಷನ್ನ ಪೋಸ್ಟರ್ನೊಂದಿಗೆ, ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ ಹೊಸ ಒಂದು ಟಾಪಿಕ್ನ ತರ್ತಾನೆ ಇರ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಅಲ್ಲಿವರೆಗೂ.